ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ಅನ್ಬಾಕ್ಸ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾವು ಒಂದು ಡಿಸೈನ್ ಮಾಡಿದ್ವಿ, ಒಂದು ಡಾಬಾ ಸೀರೀಸ್ ಮಾಡಿದ್ರೆ ಹೆಂಗಿರುತ್ತೆ ಅಂತ. ಸೊ ತುಂಬ ಜನನೂ ಕೇಳ್ತಾ ಇದ್ರು ಡಾಬಾಗಳನ್ನ ತೋರಿಸಿ ಸುತ್ತಮುತ್ತ, ಬೆಂಗಳೂರು ಸುತ್ತಮುತ್ತ ಇದೆ, ಆಮೇಲೆ ಬರೀ ಹೋಟೆಲ್ನೇ ತೋರಿಸ್ತೀರಾ ಅಂತ. ಸೊ ನಮಗೂ ಪ್ಲ್ಯಾನ್ ಇತ್ತು, ಬಟ್ ತುಂಬ ಜನ ಏನಂತಾರೆ ಗೊತ್ತಾ, ಡಾಬಾ ಅಂದಿದ ತಕ್ಷಣ ಬರೀ ತಲೆ ಬರೋದು ಈ ಬೆಂಗಳೂರು ಒಳಗಡೆ ಅಲ್ಲೆಲ್ಲ ಇರುತ್ತಲ್ಲ, ಜ್ಯೂಸ್ ಕುಡ್ಕೊಂಡು ಚಿಕನ್ ಮಟನ್ ತಿನ್ಕೊಂಡು ಎಲ್ಲನೂ, ಆ ಥರ ಡಾಬಾ ಅಂತ. ಬಟ್ ಆ ಥರ ಅಲ್ಲ, ಒಂಥರ ಅಥೆಂಟಿಕ್ ಆಗಿ ತೋರಿಸೋಣ ಅಂತ. ಇವತ್ತು ನಾವು ಒಂದು ಜಾಗಕ್ಕೆ ಬಂದಿರೋದು ಬಂದು ರಾಜಸ್ಥಾನಿ ಡಾಬಾ, ಇದು ತುಮಕೂರು ರೋಡಲ್ಲಿದೆ. ಸೊ ನೆಲಮಂಗಲ ಟೋಲಿಂದ ಒಂದು 10 ನಿಮಿಷ ಜರ್ನಿ, ಸೊ ತುಮಕೂರ್ಗೆ ಹೋಗ್ಬೇಕಾರೆ, ಬಟ್ ಇದು ರೈಟ್ ಸೈಡಿಗೆ ಸಿಗುತ್ತೆ, ನೀವು ಹೋಗಿ ಯೂ ಟರ್ನ್ ಮಾಡ್ಕೊಂಡು ಬರಬೇಕು. ಸೊ ಇದು ಬಂದುಬಿಟ್ಟು ಶ್ರೀ ದೇವನಾರಾಯಣ ರಾಜಸ್ಥಾನಿ ಡಾಬಾ. ಸೊ ಇಲ್ಲಿ ಇದು ನೀವು ಎಂಟ್ರೆನ್ಸಲ್ಲಿ ಮೇನ್ ರೋಡಲ್ಲಿ ಬರ್ತಿದ್ದಂಗೆ ಎಷ್ಟೊಂದು ಲಾರಿಗಳು ನಿಂತಿರ್ತವೆ, ದೊಡ್ಡ ದೊಡ್ಡ ಲಾರಿಗಳು. ರಾತ್ರಿ ಹೊತ್ತು ಬಂದರೆ ಇದು ಯಾವುದೋ ಲಾರಿ ಸ್ಟ್ಯಾಂಡ್ ಏನೋ ಅಂದ್ಕೊಂಬಿಡ್ತೀರಾ, ಬಟ್ ಇದು ಒಂದು ಡಾಬಾ. ಒಳಗಡೆ ಬಂದರೆ ಕಾರ್ ಪಾರ್ಕಿಂಗ್ ಈ ಕಡೆ ನಿಲ್ಸ್ಕೊಬೋದು, ಫ್ಯಾಮಿಲೀಸ್ ಎಲ್ಲ ಬಂದರೆ ಒಳಗಡೆ ಒಂದು ಸಪ್ರೇಟ್ ಜಾಗ ಕೂಡ ಇದೆ. ಸೊ ನಾವು ಇವಾಗ ಇಲ್ಲಿಗೆ ಬಂದಿದ್ವಿ, ನಮ್ಮ ಫ್ರೆಂಡು ಭರತ್ ಅವರು ಈ ಜಾಗನ ರೆಕಮೆಂಡ್ ಮಾಡಿದ್ದು. ಇವತ್ತು ನಾವು ಅವರು ಕೂಡ ನಮ್ಮ ಜೊತೆ ಜಾಯ್ನ್ ಆಗ್ತಾರೆ, ಯಾಕಂದರೆ ಅವರು ಇಲ್ಲಿ ರೆಗ್ಯುಲರಾಗಿ ಬರ್ತಾ ಇರ್ತಾರೆ, ಅವ್ರು ಪರ್ಮಿಷನ್ ತೊಗೊಂಡು ಮಾತಾಡಿಕೊಂಡು ಬಂದಿರೋದು. ಸೊ ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ತುಂಬ ಗೊತ್ತು, ರಾಜಸ್ಥಾನಿ ಫುಡ್ ಎಲ್ಲನೂ. ನಮಗೆಲ್ಲ ನಾರ್ತ್ ಇಂಡಿಯನ್ ಅಂದರೆ ಬರೀ ಏನು ಪನೀರ್ ಬಟರ್ ಮಸಾಲ ಕುಲ್ಚಾ ಇದು ಬರೀ ಇದೇ ತಿಂದಿರ್ತೀವಿ. ಸೊ ಇವಾಗ ಏನು ಡಿಫ್ರೆಂಟ್ ಡಿಫ್ರೆಂಟ್ ಡಿಶಸ್ ನೇಮ್ ಹೇಳಿದ್ದಾರೆ, ಸಿಗೋದೊಂದು 5-6 ಡಿಶ್ ಅಂತ ಇಲ್ಲಿ. ಸೊ ಎಲ್ಲನೂ ತರಿಸ್ಬಿಟ್ಟು ತಿನ್ನೋಣ. ಸೊ ಟೀಮು ದೊಡ್ಡದಾಗೆ ಬಂದಿದ್ದೀವಿ, ಭೇಟೆ ಮಾಡೋಣ ಅಂತ. ಆಮೇಲೆ ಬಂದುಬಿಟ್ಟು ರಾಜಸ್ಥಾನಿ ಡಾಬಾ ಅಂದರೆ ಪ್ಯೂರ್ ವೆಜ್ಜು. ಸೊ ಇಲ್ಲಿ ಪ್ಯೂರ್ ವೆಜಿಟೇರಿಯನ್ ಡಿಶಸ್ಸೇ ಸಿಗೋದು. ಆಮೇಲೆ ಆ್ಯಂಬಿಯನ್ಸು ನೋಡಿದ್ರೆ ನಿಮಗೆ ಫುಲ್ಲು ಹಳೆ ಕಾಲದ ಡಾಬಾಗಳು, ಇದ್ರ ಮೇಲೆ ಕುತ್ಕೊಂಡು ತಿಂತೀವಲ್ಲ ಹಂಗೆ ಹೀಗೆ ಇರುತ್ತೆ. ಅಲ್ಲೇ ನಾವು ಇವಾಗ ಕುತ್ಕೊಳೋದು, ಕಾಲು ಮಡ್ಸ್ಕೊಂಡು ಕುತ್ಕೊಬೇಕು. ನೋಡೋಣ, ಹೊಟ್ಟೆ ತಡೆಯುತ್ತೆ ಆದ್ರೂ ಕಷ್ಟಪಡ್ಕೊಂಡು ಏನೋ ಒಂದು ಮಾಡೋಣ ಸಾಧನೆ. ಈಗ ಒಳಗೋಗ್ಬಿಡೋಣ, ಬನ್ನಿ.
ಭೇಟಿ ಆಡಕ್ಕೆ ಕೂತಿದ್ದೀವಿ. ನಮ್ಮ ಜೊತೆ ಇದ್ದಾರೆ ಇವತ್ತು ಗೆಸ್ಟ್ ನಮ್ಮ ಭರತ್ ಅವರು. ಸೊ ಯಾವತ್ತೂ ಕ್ಯಾಮ್ರಾ ಮುಂದೆ ಬರ್ತಿರಲಿಲ್ಲ, ಸುಮ್ಮನೆ ಹಿಂಗೆ ಬಂದ್ಬಿಟ್ಟು ಹಂಗೆ ಹೋಗ್ಬಿಟ್ಟಿದ್ರು. ಇವತ್ತು ಕೂರ್ಸಿದ್ದೀವಿ ಪಕ್ಕದಲ್ಲಿ, ಯಾಕಂದರೆ ನಾನ್ ವೆಜ್ ಅಂದರೆ ನಾವೆಲ್ಲ ಹೇಳ್ಬಿಡ್ತೀವಿ ಇದು ಇವರ ಡಿಪಾರ್ಟ್ಮೆಂಟು ಪ್ಯೂರ್ ವೆಜ್ಜು. ಮತ್ತು ನಾವು ಹೆಂಗೆ ನಾನ್ ವೆಜ್ ಅಂದರೆ ಬೀದಿ ಸುತ್ತಿ ಎಲ್ಲ ಗಲ್ಲಿ ಪಲ್ಲಿ ಎಲ್ಲ ಹುಡುಕ್ತೀವಿ, ಹಂಗೆ ಇವರು ವೆಜ್ನ ಹುಡುಕಿ ದುರ್ಬೀನ್ ಹಾಕಿ ಹುಡುಕಿ ಹುಡುಕಿ ತೆಗಿತಾರೆ. ಸೊ ಈ ಜಾಗ ಅವರೇ ಕರ್ಕೊಂಬಂದಿದ್ದು, ಎಲ್ಲ ಎಕ್ಸ್ಪ್ಲೇನ್ ಮಾಡೋಕೆ ಬೇಕು ಅಂತ ಕೂರಿಸ್ಕೊಂಡಿದ್ದೀವಿ. ಸೊ ಇಲ್ಲಿ ಫಸ್ಟ್ ಟೈಮು ಕ್ಯಾಮ್ರಾದ ಕ್ಯಾಮ್ರಾ ಫ್ರೇಮ್ಗಿಂತ ದೂರ ಜಾಸ್ತಿ ಹೋಗ್ಬಿಟ್ಟಿದೆ. ಫುಡ್ ಎಲ್ಲ ಆ ಸೈಡ್ ಈ ಸೈಡು ಎಷ್ಟೊಂದು ಕಾಣಿಸ್ತಾ ಇಲ್ಲ, ಅರ್ಷ ಬರೀ ಝೂಮ್ ಝೂಮ್ ಮಾಡಿ ತೋರಿಸ್ತಾನೆ. ಈಗ ಏನೇನು ಬಂದಿದೆ ಅಂತ ಒಂದೊಂದೆ ಹೇಳಬೇಕು. ಸೊ ಅದನ್ನು ನೀವೇ ಹೇಳಬೇಕು. ಓಕೆ, ಥ್ಯಾಂಕ್ಸ್ ಅರ್ಷ, ಥ್ಯಾಂಕ್ಸ್ ವಿಕ್ರಮ್. ಸಾರಿ, ಪ್ರಿಟಿ ಮಚ್ ಇಂಟ್ರೆಸ್ಟಿಂಗ್, ಯಾಕಂದರೆ ತುಂಬ ತುಂಬಿಸ್ಬಿಟ್ಟಿದ್ದಾರೆ. ನಾನು ಇಲ್ಲಿ ರೆಗ್ಯುಲರ್ ಆಗಿ ಬರ್ತಾ ಇರೋದ್ರಿಂದ ಇವತ್ತು ಆತಿಥ್ಯ ಚೆನ್ನಾಗಿದೆ. ಸೊ ಅದಕ್ಕೆ ನೋಡಿ ಒಂಥರ ಖುಷಿ ಆಗ್ತಾ ಇದೆ. ಇದು ಬಾಜಾ ರೊಟ್ಟಿ, ಅದಕ್ಕೆ ಚೆನ್ನಾಗಿ ತುಪ್ಪ ಹಾಕಿದ್ದಾರೆ, ನಂದಿನಿ ತುಪ್ಪ ಯೂಸ್ ಮಾಡ್ತಾರೆ ಇಲ್ಲಿ. ಬಾಜಾ ರೊಟ್ಟಿ ಅಂದ್ರೆ ಸಜ್ಜೆ ರೊಟ್ಟಿ ತಾನೆ? ಹೌದು, ಸಜ್ಜೆ ರೊಟ್ಟಿ. ಅದು ಸಜ್ಜೆ ರೊಟ್ಟಿ. ಅದು ಅದ್ರ ಪಕ್ಕ ಇಲ್ಲಿ ಸೇವ್ ಟೊಮಾಟೋ ಇದೆ, ಸೇವ್ ಟೊಮಾಟೋ ಪಕ್ಕ ಬೆಂಡಿ ಮಸಾಲಾ ಇದೆ. ಬೆಂಡಿ ಮಸಾಲಾ? ಬೆಂಡಿ ಮಸಾಲಾ, ಹೌದು. ಇಲ್ಲಿ ಅದನ್ನ ಫ್ರೆಶ್ ಆಗಿ ಬೆಂಡೆಗೆ ಕಟ್ ಮಾಡಿ ಅವಾಗ ಮಾಡ್ತಾರೆ. ಇಲ್ಲಿ ಮಾಡ್ತಾರಲ್ಲ ಹಿಂದೆ? ಹಾ, ಹಿಂದೆ ಮಾಡ್ತಾ ಇರಲ್ಲ ಅದೇ ಥರ. ಆಮೇಲೆ ಇಲ್ಲಿ ನಂದು ಒನ್ ಆಫ್ ದ ಫೇವ್ರೇಟ್ ದಾಲ್ ಇದೆ. ಇದು ತುಂಬಾ ಸಾಲಿಡ್ ಆಗಿರುತ್ತೆ ದಾಲ್. ಅದು ಇದು ಸೇವ್ ದೂದ್. ಇದು ಸೇವ್ ಇದು ತುಂಬಾ ಸ್ಪೆಷಲ್. ಇಲ್ಲಿ ರಾಜಸ್ಥಾನಿ ಅಥೆಂಟಿಕ್ ರಾಜಸ್ಥಾನಿ ಫುಡ್ ಅಂದ್ರೆ ಇದು ಹಿಂಗಿರುತ್ತೆ, ಸೇವ್ ದೂತು. ಆಮೇಲೆ ಇಲ್ಲಿ ನೋಡಿ, ರೈತ ಇದೆ, ಆಮೇಲೆ ಅದು ಕಡಿ ಇದೆ. ಇದು ರೈತ? ಅದು ರೈತ. ಅದು ಕಡಿ. ಕಡಿ. ಆಮೇಲೆ ಪುಲ್ಕಾ ಇದೆ. ಇದು ಪುಲ್ಕಾ? ಪುಲ್ಕಾಗೂ ತುಪ್ಪ ಹಾಕಿದ ಒಂದು ರಾಶಿ. ಎಲ್ಲ ಪುಲ್ಕಾಗೂ ಒಂದು ರಾಶಿ ತುಪ್ಪ ಹಾಕಿರ್ತಾರೆ. ಅದು ಟೊಮೆಟೊ ಚಟ್ನಿ ಅಂತಾರೆ. ಇನ್ನೊಂದು ಹೀರೆಕಾಯಿ, ಒಂದು ಕರಿ ಇದೆ. ಇದು ಹೀರೆಕಾಯಿ ಕರಿ. ಓಕೆ, ಸೊ ಅಥೆಂಟಿಕ್ ರಾಜಸ್ಥಾನಿ ಫುಡ್ ಅಂದ್ರೆ ಹಿಂಗಿರುತ್ತೆ. ಸೊ ರಾಜಸ್ಥಾನಿ ಫುಡ್ ನಾರ್ಮಲಿ ಡಾಬಾಲೆಲ್ಲ ನೀವು ಅಕ್ರಾಸ್ ಪ್ಯಾನ್ ಇಂಡಿಯಾ ನೋಡ್ಬೇಕಾದ್ರೆ ಒಂಥರ ಮೆಜಾರಿಟಿ ವೆಜ್ಜೆ ಇರೋದು. ಆಮೇಲೆ ಕೆಲವು ಕಡೆ ಇನ್ನ ಗಟ್ಟೆಗೆ ಸಬ್ಜಿ ಇರುತ್ತೆ, ದಾಲ್ ಬಾಟಿ ಚುರ್ಮಾ ಇರುತ್ತೆ. ಇಲ್ಲಿ ಮಾಡಲ್ಲ, ನಾನು ತುಂಬಾ ವರ್ಷದಿಂದ ಇಲ್ಲಿ ಬಂದಿದ್ದೆ. ಮತ್ತೆ ಕೆಲವು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ಬಿಟ್ಟು ಮತ್ತೆ ನನಗೆ ಓ ಮತ್ತೆ ಬರ್ಬೇಕನ್ನಿಸ್ತು. ಸೊ ಮತ್ತೆ ಬರಕ್ ಸ್ಟಾರ್ಟ್ ಮಾಡಿದೆ. ಓ, ಇದು ನೀವು ಟೇಸ್ಟ್ ನೋಡ್ಬೇಕು. ಓ, ತುಂಬಾ ಚೆನ್ನಾಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಇದು ನಾರ್ಮಲಿ ಈ ಫುಡ್ ಏನಾಗುತ್ತೆ ಅಂದ್ರೆ ನಮ್ಗೆ ದರ್ಶಿನಿಯಲ್ಲಿ ಈ ಫಾಸ್ಟ್ ಫುಡ್ ಅಲ್ಲಿ ಸಿಗಲ್ಲ. ನಮ್ಗೆ ಅಲ್ಲಿ ಮೋರ್ ಆಫ್ ಪಂಜಾಬಿ ಸ್ಟೈಲ್ ಫುಡ್ ಸಿಗುತ್ತೆ. ಪಾಲಕ್ ಪನ್ನೀರ್ ಇರ್ಬೋದು, ನಾರ್ತ್ ಅಂದ್ರೆ ನಾವೆಲ್ಲರೂ ಅದೇ ಸಿಗುತ್ತೆ. ಬಟರ್ ಪನ್ನೀರ್ ಬಟರ್ ಮಸಾಲಾ ಕುಲ್ಚಾ, ಈ ಟೇಸ್ಟ್ ಇರುತ್ತಲ್ಲ, ಇದು ಸ್ವಲ್ಪ ಅನ್ಯೂಷಲ್ ಟೇಸ್ಟ್ ಅನ್ಸುತ್ತೆ, ಬಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ವೆಜ್ ಅಲ್ಲಿ ಇದು ಕೂಡ ತಿರ್ಲೇ ಬೇರೆ. ಅಂಡ್ ಇವರು ಒಂಥರ ಆಯಿಲ್ ಮತ್ತೆ ಗೀ ಎಲ್ಲ ಕರೆಕ್ಟ್ ಆಗಿ ಯೂಸ್ ಮಾಡಿ ಮಾಡ್ತಾರೆ, ಯಥೇಚ್ಛವಾಗಿ ಹಾಕ್ಬಿಟ್ಟು ಮಾಡಿ, ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಸೊ ಅವಾಗವಾಗ ತಿನ್ನಕ್ಕೆ ವೆರಿ ಗುಡ್. ಮುಖ್ಯವಾಗಿ ಇದೆಲ್ಲ ಅಂದ್ರೆ ಸಲಾಡು ಕೊಡ್ತಾರೆ. ಇದು ಸಲಾಡ್ ಸಪರೇಟ್ ಆಗಿ ತರಿಸಿದ್ರೆ ನಾವು. ಸೊ ಟೊಮ್ಯಾಟೊ, ಈರುಳ್ಳಿ ಮತ್ತೆ ಸೌತೆಕಾಯಿ ಇದೆ. ಸೊ ನಾರ್ಮಲ್ ಆಗಿ ಸ್ವಲ್ಪ ಕೊಡ್ತಾರೆ ಅಲ್ಲ? ಹೌದು, ನಾರ್ಮಲಿ ಕಪ್ಪಲ್ ಕೊಡ್ತಾರೆ. ಕಪ್ಪಲ್ ಕೊಡ್ತಾರೆ ಸಪರೇಟ್ ತರಿಸೋದಕ್ಕೆ ತಟ್ಟೆಲ ಅರೇಂಜ್ ಮಾಡಿದ್ದಾರೆ ಜಾಸ್ತಿ. ಸೊ ಅದಕ್ಕೆ ಸಪರೇಟ್ ಪೇ ಮಾಡಬೇಕು. ಸೊ ಈಗ ತಿನ್ನೋಣ, ಶುರು ಮಾಡೋಣ. ಅಲ್ಲಿಂದ ಫಸ್ಟು ಸಜ್ಜೆ ರೊಟ್ಟಿ, ಸಜ್ಜೆ ರೊಟ್ಟಿನ ಸಜ್ಜೆಯಿಂದ ಸ್ಟಾರ್ಟ್ ಮಾಡೋಣ. ಶುರು ಮಾಡೋಣ, ಎತ್ಕೊಂಬಿಡಿ ಪ್ಲೇಟು. ಸೊ ಫಸ್ಟು ಬಾಜ್ರಾ ರೊಟ್ಟಿ, ಮೇಲ್ಗಡೆ ಬೆಜ್ಜಾನ್ ತುಪ್ಪ ಇರುತ್ತೆ, ಇಲ್ಲೆಲ್ಲ ಹರಡ್ಬಿಟ್ಟಿದೆ. ಸೊ ನೀಟಾಗಿ ಎತ್ಕೊಂಡು, ಬಾಜ್ರಾ ರೊಟ್ಟಿ ಅಥವಾ ಸಜ್ಜೆ ರೊಟ್ಟಿ ಅಂತಾರೆ ಸಜ್ಜೆ. ಸೊ ಸಖತ್ ತಿಕ್ಕಾಗಿರುತ್ತೆ, ಕಡಕ್ ಆಗಿದೆ ಮಾತ್ರ. ಸೊ ನಾನು ಎರಡು ಡಿಶ್ ಟ್ರೈ ಮಾಡ್ತೀನಿ, ನಮ್ಮ ಭರತ್ ಅವರು ಎರಡು ಡಿಶ್ ಟ್ರೈ ಮಾಡ್ತಾರೆ. ಫಸ್ಟು ಇಲ್ಲಿ ರೈತ ಇದೆ, ರೈತಲ್ಲಿ ತಿಂಬಿಡೋಣ. ರೈತ ತಾನೇ ಇದೆ. ಸೊ ರೈತದಲ್ಲಿ ಡಿಪ್ ಮಾಡ್ಬಿಟ್ಟು, ಓಹ್ ಸೂಪರ್, ಫುಲ್ಲು ತಿಕ್ಕಾಗೆ. ಮೆಣಸಿನ್ಕಾಯಿ ಎಲ್ಲ ದೊಡ್ಡ ದೊಡ್ಡ ಪೀಸ್ ಹಂಗಂಗೆ ಹಾಕ್ಬಿಟ್ಟವ್ರೆ, ಭಯ ಆಗ್ತದೆ. ಇದು ನಾನು ಬಾಜಾ ರೊಟ್ಟಿ ತೊಗೊಂಡಿದ್ದೀನಿ, ತುಪ್ಪದಲ್ಲಿ ಫ್ಲೋಟ್ ಮಾಡಿದ್ದಾರೆ. ನಾನು ಬಾಜಾ ರೊಟ್ಟಿನ ಸೇವ್ ದೂತಲ್ಲಿ ಡಿಪ್ ಮಾಡ್ತಾ ಇದ್ದೀನಿ. ಸೇವ್ ದೂತ್ ನನಗೆ ತುಂಬ ಇಷ್ಟ, ಯಥೇಚ್ಛವಾಗಿ ಸೇವ್ ಹಾಕಿರ್ತಾರೆ, ಮಸಾಲ ಇರುತ್ತೆ ಇದರಲ್ಲಿ. ಶಿವ ಶಿವ ಚೇರ್ಸ್ ವಿಕ್ರಮ್, ಚೇರ್ಸ್. ಮೆಣಸಿಗೆ ಕಾಣಿಸ್ತು, ಅದಕ್ಕೆ ಬಾಯಿ ಇಕ್ಕೋಬಿಟ್ಟೆ. ಚುರಿ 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 ಮೂರು ನಾಲ್ಗೆ ಸೂಪರ್ ಆಗಿದೆ. ಈಗ ನಮ್ಮ ಕಡೆ ಅದು ಇದು ಸೇವ್ ಅಂದ್ರೆ ಇತ್ತಾನೆ, ಅದು ಸೇವ್ ಮಿಕ್ಸರು. ಹೌದು, ಮಿಕ್ಸದ್ದು. ಬಟ್ ಏನು ಸ್ಪೆಷಲ್ ಆಗಿರೋ ಟೇಸ್ಟು, ಇದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ತಿಂದೇ ಅನುಭವಿಸ್ಬೇಕು, ಅದ್ಭುತವಾಗಿದೆ. ಸೊ ಇದು ಅಷ್ಟೇ, ಕಣ್ಣು ಚಿಲ್ಲಾಗಿದೆ ಮೊಸರಲ್ಲ, ಮೊಸರು ಬೇಸ್ಡು. ಸೊ ಜಾಸ್ತಿ ಫುಲ್ ತಿಕ್ಕಾಗಿದೆ ಮೊಸರು, ಗಟ್ಟಿಯಾಗಿ ಒಳ್ಳೆ ಕ್ರೀಮು, ಕ್ರೀಮ್ ತಿಂದಂಗೆ ಅನಿಸ್ತಾ ಇದೆ. ಆಮೇಲೆ ಒಳಗಡೆ ಮಸಾಲ ಹಾಕಿದ್ದಾರೆ. ಹೆಂಗ ಗೊತ್ತಾ, ಮನೆಯಲ್ಲಿ ಮೊಸರು ಸಾರು ಅಂತ ಮಾಡ್ತಾರೆ ನಮ್ಮ ಮನೇಲೆಲ್ಲ. ಸೊ ಸೇಮ್ ಅದೇ ಥರ ಟೇಸ್ಟು, ಜೀರಿಗೆ ಎಲ್ಲ ಸ್ವಲ್ಪ ಬರುತ್ತೆ ಫ್ಲೇವರು. ಮತ್ತು ಹಸಿಮೆಣಸಿನ್ಕಾಯಿ ದೊಡ್ಡ ದೊಡ್ಡ ಪೀಸ್ ಹಾಕಿದ್ದಾರೆ ಇವರು, ಏನು ಚಿಕ್ಕ ಚಿಕ್ಕದಾಗೆಲ್ಲ ಹಾಕಿಲ್ಲ. ಇಲ್ಲಿ ಖಾರ ತಿನ್ನೋ ಜಾಸ್ತಿ, ಬರೋದೆಲ್ಲ ಜಾಸ್ತಿ, ಲಾರಿ ಡ್ರೈವರ್ಸ್ ಎಲ್ಲರೂ ಕಡಕ್ಕಾಗಿ ತಿಂತಾರೆ. ಕಡಕ್ಕಾಗಿದೆ ಮಾತ್ರ ನನಗೆ ಇಷ್ಟ ಆಯ್ತು. ಇದು ಅವ್ರು ಅಷ್ಟೊಂದು ಹೇಳ್ತಾರೆ, ಒಂದು ನಾನು ಡಿಪ್ ಮಾಡಿ ತಿಂದ್ಬಿಡ್ತೀನಿ. ಸೇವ್ ದೂದು ನಮ್ಮ ಭರತ್ ಅವರು ಹೇಳಿದ್ರು ಜಾಸ್ತಿ. ಇದು ಸೇವ್, ಸೇವ್ನ
ಅದು ಮಿಕ್ಸರ್ನ ಬರೀ ಅನ್ನಕ್ಕೆ ನೆಂಚ್ಕೊಂಡು ನೆಂಚ್ಕೊಂಡು ತಿಂದಿರೋ ಅಭ್ಯಾಸ ಬೇಳೆ ಸಾರೆಲ್ಲ ಮಾಡಿದಾಗ. ಸೊ ಈಗ ಅದೇ ಒಂದು ಡಿಶ್ಶು ಗ್ರೇವಿ. ಹ್ಞೂ ಸೂಪರ್ ಇದೆ, ತುಂಬ ಚೆನ್ನಾಗಿದೆ. ದಾಲ್ ಎಲ್ಲ ಹಾಕಿದ್ದಾರೆ. ಟ್ರೈ ಮಾಡಿದ್ರೆ ಡ್ರೈ ಮಾಡಿ ಯೋಚನೆ ಮಾಡಿದ್ರೆ ಹೆಂಗಿರುತ್ತೆ ಅಂತ ಇರಲಿಲ್ಲ, ಯಾವ ಡಿಶ್ ಕೇಳೂ ಇಲ್ಲ, ತಿಂದೂ ಇಲ್ಲ ಫಸ್ಟ್ ಟೈಮ್. ಚೆನ್ನಾಗಿ ಸಕಾಲಿದೆ, ಅದು ತುಂಬ ಚೆನ್ನಾಗಿದೆ. ಮತ್ತೆ ಇಲ್ಲೇನು ಕ್ವಾಂಟಿಟಿ ಬಗ್ಗೆ ಏನು ತಲೆ ಕಷ್ಟಿಲ್ಲ, ನಾರ್ಮಲ್ ಆಗಿ ಬರೋದು. ಐಟಿ ಕ್ವಾಂಟಿಟಿ ತುಂಬ ಜಾಸ್ತಿ ಇದೆ. ಈಗ ನೆಕ್ಸ್ಟ್ ಬಂದು ಕಡಿ ಕಡಿ ಹೂ ಏನು ಎಲ್ಲ ಡಯಟ್ ಬಿಟ್ಟು ಬನ್ನಿ. ಹಿಂಗಿದೆ ಸೂಪರ್ ಇದೆ, ಲೈಟ್ ಅಲ್ಲ ಹುಳಿ ಅಂಶ, ಆಮೇಲೆ ಖಾರನೂ ಬರುತ್ತೆ ಹಂಗೆ ಹಿಂದೆ ಫಾಲೋ ಆಗುತ್ತೆ. ಫಸ್ಟ್ ಹುಳಿ ಬರುತ್ತೆ ಆಮೇಲೆ ಖಾರ ಬರುತ್ತೆ, ಚಿಕ್ಕ ಚಿಕ್ಕ ಪೀಸ್ ಈರುಳ್ಳಿ ಎಲ್ಲ ಸಿಗ್ತಾ ಇರುತ್ತೆ. ಸ್ವಲ್ಪ ಟ್ಯಾಂಗಿನೂ ಇದೆ ಅಲ್ಲ. ಸೂಪರ್ ಇದೆ, ಇದು ಡಿಫ್ರೆಂಟ್ ಡಿಶ್ಶು, ಫಸ್ಟ್ ಟೈಮ್ ತಿಂತಾರೆ ಈ ಥರ ಫ್ಲೇವರಲ್ಲಿ. ಚೆನ್ನಾಗಿದೆ, ನಾಳೆ ಇದು ಕಂಪೇರ್ ಮಾಡೋಣ ಅಂದರೆ ಯಾವುದಕ್ಕೂ ಕಂಪೇರ್ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ. ಈ ಥರ ಡಿಶ್ ಎಲ್ಲೂ ತಿಂದಿಲ್ಲ, ಬೆಳ್ಳುಳ್ಳಿನ ಹಾಕಿದ್ದಾರೆ, ಬೆಳ್ಳುಳ್ಳಿನ ಇದು. ಹ್ಞೂ ಚೆನ್ನಾಗಿದೆ, ಅದ್ಭುತ. ಏನು ನಾರ್ಮಲಾಗಿ ಎಲ್ಲ ಹೇಳಿದಾಗ ಕಂಪೇರ್ ಮಾಡ್ತೀವಿ, ಈ ಥರ ಡಿಶ್ ಥರ ಇತ್ತು ಈ ಥರ ಇತ್ತು ಅಂತ ಇದೆ. ಫಸ್ಟ್ ಟೈಮ್ ತಿಂತಿರೋದ್ರಿಂದ ಈ ಫ್ಲೇವರ್ ಕಂಪೇರ್ ಮಾಡೋಕ್ಕಾಗ್ತಿಲ್ಲ, ಯಾವುದು ನೀವು ಯಾರು ತಿಂದಿರೋಲ್ಲ ಅಂತ ಅನ್ಕೋತೀನಿ ನಾನು ಈ ವಿಡಿಯೋ ನೋಡ್ತಿರೋರು. ಸೊ ಈ ಕಡೆ ಬಂದ್ಬಿಟ್ಟು ಟ್ರೈ ಮಾಡಿ ಅಂದರೆ ಅಥೆಂಟಿಕ್ ವೆಜ್ ಫುಡ್, ಅದು ಪ್ಯೂರ್ ರಾಜಸ್ಥಾನಿ ಫುಡ್ ಅಂದರೆ ಇಲ್ಲಿಗೆ ಬರಬೇಕು, ಅದ್ಭುತ. ನೀವೆಲ್ಲ ಕೇಳಿದ್ರಾ ಇದನ್ನು, ಕಮೆಂಟ್ ಮಾಡಿ ಅದು ನಿಮ್ಗೆ ಗೊತ್ತಿದ್ರೆ, ಖಂಡಿತ ತಿಂದಿದ್ರೆ ಅವ್ರಿಗೆ ಗೊತ್ತಿರುತ್ತೆ ಇದೆ ಟೇಸ್ಟ್ ಯಾವ ಥರ ಇರುತ್ತೆ ಅಂತ. ತಿಂದಿದ್ದಿರೋರು ಒಂದ್ಸರಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಸೊ ಈಗ ನೆಕ್ಸ್ಟು ಇನ್ನು ಬೇಜಾರಿದೆ, ಗ್ರೇವಿಸು ಹೊಡೋಣ, ಅದಕ್ಕೆ ಹೋಗೋಣ. ಹಾಂ ನೆಕ್ಸ್ಟ್ ಬಂದು ಎರಡು ಡಿಶ್ ಇದೆ, ಇದು ಟೊಮೆಟೊ ಚಟ್ನಿ, ಈ ಕಡೆ ಹೀರೆಕಾಯಿ ಕರಿ. ನಾನು ಟೊಮೆಟೊ ಚಟ್ನಿ ತಗೊಂತೀನಿ ವಿಕ್ರಮ್. ಓಕೆ, ನಮ್ದು ಹೀರೆಕಾಯಿ. ಹೀರೆಕಾಯಿ ಸೂಪರ್ ಚೆನ್ನಾಗಿದೆ, ಜಾಸ್ತಿ ಬರುತ್ತೆ ಇದರಲ್ಲಿ. ಟೊಮೆಟೊ ಇದೆ ಬಟ್ ಹೀರೆಕಾಯಿ ಜಾಸ್ತಿ ಇದೆ, ಬಟ್ ಹೀರೆಕಾಯಿ ತಿಂತಾಯಿದ್ದೀರ ಅಂತ ಅನ್ಸೋಲ್ಲ. ಈಗ ನಾರ್ಮಲಾಗಿ ತರಕಾರಿ ಕಮ್ಮಿ ತಿಂತೀವಿ ನಾವು, ತರಕಾರಿ ಎಲ್ಲ ತಿನ್ನೋಲ್ಲ ಜಾಸ್ತಿ, ಬಟ್ ಇಲ್ಲಿ ಗೊತ್ತಾಗಲ್ಲ, ಮೆಲ್ಟ್ ಆಗ್ಬಿಡುತ್ತೆ ಬಾಯಲ್ಲಿ ಹೀರೆಕಾಯಿ ಎಲ್ಲಾನು. ಎಣ್ಣೆ ಮಾತ್ರ ಜಿನುಕ್ತಾ ಇದೆ ಜಾಸ್ತಿ, ನಾನು ಅವಾಗಲೇ ಹೇಳಿದಂಗೆ ತುಪ್ಪ ಎಣ್ಣೆ ಎಲ್ಲಾನು. ಸೊ ಇಲ್ಲಿ ಹೆವಿ ಡಿಶಸ್ಸು, ಅದು ಫುಲ್ಲು ಡಯಟ್ ಬಿಟ್ಬಿಟ್ಟು ಒಂದು ದಿವಸ ಬಂದು ತಿನ್ನು, ಚೆನ್ನಾಗಿದೆ. ಮಾತ್ರ ಮಸಾಲೂ ಇದೆ, ಅದು ತುಂಬ ಲೈಟಾಗಿದೆ, ಜಾಸ್ತಿ ಮಸಾಲ ಮಕ್ಕಳ ಥರ ಇಲ್ಲ. ನೋಡೋದಕ್ಕೆ ಮಾತ್ರ ಸ್ಟ್ರಾಂಗು, ಜಾಸ್ತಿ ಮಸಾಲ ಇರುತ್ತೆ ಖಾರ ಇರುತ್ತೆ ಅಂದ್ಕೊತಾರೆ, ಬಟ್ ಅಷ್ಟೊಂದು ಅನಿಸ್ತಾ ಇಲ್ಲ, ಆರಾಮಾಗಿದೆ, ಸಿಂಪಲ್ ಆಗಿದೆ. ಖಾರನೂ ಲೈಟಾಗಿದೆ, ಇದು ಖಾರದ ಪುಡಿ ಯೂಸ್ ಮಾಡೋದು, ಕೆಂಪು ಖಾರದ ಪುಡಿ. ಸೊ ಆರಾಮ್ ಸೂಪರ್ ಚೆನ್ನಾಗಿದೆ. ಈಗ ನೆಕ್ಸ್ಟು ಇನ್ನೂ ಎರಡು ಗ್ರೇವಿಗಳಿದೆ, ಆಮೇಲೆ ಫುಲ್ಕ ಇದೆ, ಫುಲ್ಕ ಟ್ರೈ ಮಾಡೋಣ. ಬರೀ ಸಜ್ಜೆ ರೊಟ್ಟಿನ ತಿಂತಾ ಇದ್ದೀವಿ. ಸೊ ಅವಾಗಿಂದ ಸಜ್ಜೆ ರೊಟ್ಟಿ ತಿಂದ್ವಿ, ಸೊ ಕಡಕ್ಕಾಗಿ ದಪ್ಪಗೆ ಸಕದಾಯಿತು. ಈಗ ಬಂದ್ಬಿಟ್ಟು ಫುಲ್ಕ, ಫುಲ್ಕ ಅಂದರೆ ಎಲ್ಲರೂ ಆಯಿಲ್ ಲೆಸ್ ಅನ್ಕೊತಾರೆ, ಬಟ್ ಇಲ್ಲೂ ಆಯಿಲ್ ಲೆಸ್ಸೇ ಮಾಡೋದು. ಆಮೇಲೆ ಬಂದ್ಬಿಟ್ಟು ತುಪ್ಪ ಸುರಿತಾರೆ ಒಂದಷ್ಟು ತುಪ್ಪ ಮೇಲುಗಡೆ, ಸೊ ನೀವು ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಇಲ್ಲಿ ಬಂದ್ಬಿಟ್ಟು ಸೇವ್ ಟೊಮಾಟರ್ ಇದೆ, ಅದನ್ನು ಟ್ರೈ ಮಾಡ್ತಾಯಿದ್ದೀನಿ. ಆಹಾ ಕೆಂಪಾದವು ಎಲ್ಲ ಕೆಂಪಾದವು. ಆ್ಯಕ್ಚುಲಿ ದಾಲ್ನ ಟ್ರೈ ಮಾಡ್ತಾಯಿದ್ದೀನಿ, ಇದು ಚೆನ್ನ ದಾಲ್, ಇದು ನಾರ್ಮಲ್ ತೋರ ದಾರ್ದಲ್ಲ ಅಲ್ಲ, ಚೆನ್ನ ದಾಲಲ್ಲಿ ಮಾಡ್ತಾರೆ, ಇದು ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ ಫುಲ್ ಸ್ಕೂಪ್ ಆಫ್ ದಾಲ್ ತೊಗೊಂಡು. ಇದು ಸ್ವಲ್ಪ ಸಿಕ್ಕೊಡ್ತು ಖಾರ, ದಾಲ್ ಸ್ಪೈಸಿಯಾಗೂ ಇದೆ ಟೇಸ್ಟಿಯಾಗೂ ಇದೆ, ತಡಕ ಹಾಕ್ತಾರೆ ಅಲ್ಟಿಮೇಟ್ ಆಗಿದೆ. ದಾಲ್ ಬಾಯ್ಲ್ ಆಗಿರೋದು ಅಷ್ಟೇ, ಪರ್ಫೆಕ್ಟಾಗಿ ಬಾಯ್ಲ್ ಆಗಿದೆ, ಒಂಚೂರು ಜಾಸ್ತಿನೂ ಬಾಯ್ಲ್ ಆಗಿಲ್ಲ, ಕಮ್ಮಿನೂ ಬಾಯ್ಲ್ ಆಗಿಲ್ಲ, ಅದು ಬಾಯಲ್ಲಿ ಇದ್ದಾಗ ಕರೆಕ್ಟಾಗಿ ಕರಗುತ್ತೆ, ಆ ಚೆನ್ನದಲ್ ಫೀಲಿಂಗ್ ಹಂಗೆ ತಂಗ್ ಮೇಲೆ ಕರೆಕ್ಟಾಗಿ ಡ್ಯಾನ್ಸ್ ಮಾಡುತ್ತೆ, ರಿಯಲಿ ಅಮೇಝಿಂಗ್. ಇದು ಅವಾಗಲೇ ಇದೇನೆ ಸೇವ್ ದೂತ್ತು ಹತ್ತಿಂದ್ವಿ, ಅದು ಲೈಟಾಗಿ ಅದು ಇತ್ತು, ಅದು ಹುಳಿ ಹುಳಿ ಅಂಶ ಅದೆಲ್ಲ ಸೇವ್ ಟೊಮಾಟರು. ಇದು ಕೆಂಪು ಮಸಾಲ, ಸೊ ಅದ್ರದ್ದು ಆ ಖಾರ ಅದೆಲ್ಲ ಫೀಲ್ ಮಾಡ್ಬೋದು, ಮತ್ತು ಕೆಂಪು ಮೆಣಸಿನ ಪುಡಿನ ಫೀಲ್ ಮಾಡ್ಬೋದು ನೀವು. ಆಮೇಲೆ ಇದಕ್ಕೂ ಅಷ್ಟೇ ಟೊಮಾಟರ್ ಅಲ್ಲ, ಟೊಮೆಟೊ ಇದೇ ಇರುತ್ತೆ, ಟೊಮೆಟೊ ಟೇಸ್ಟು ಅಥೇಚ್ಛವಾಗಿ ಬರುತ್ತೆ, ಸಿಗ್ತಾವೆ ದೊಡ್ಡ ದೊಡ್ಡ ಪೀಸಸ್ಸು. ಆಮೇಲೆ ಫುಲ್ಲು ಸೇವಲ್ಲೇ ಮಾಡಿರೋದು ಸೇವ್, ಅದು ಸಿಕ್ಕಿದಾಗ ಅದು ಮೆತ್ತಗಾಗ್ಬಿಟ್ಟಿದೆ, ಫುಲ್ಲು ಹೀರ್ಕೊಂಡು ಮಸಾಲೆನೆಲ್ಲಾನು, ಕ್ರಂಚಿ ಇರೋಲ್ಲ, ಮೆತ್ತಗಿರುತ್ತೆ ಬಟ್ ಚೆನ್ನಾಗಿದೆ. ಇದು ನಾನು ತಿಂದಿದ್ದಲ್ಲಿ ಇವಾಗ ಸ್ವಲ್ಪ ಇದು ಖಾರ ಒಂದು ಘಾಟು ಗಂಟಲಲ್ಲಿ ಫೀಲ್ ಆಯಿತು, ಇದು ಚೆನ್ನಾಗಿದೆ. ಮತ್ತು ಫುಲ್ಕ ಮಾತ್ರ ಸಪ್ಪ ಸಾಫ್ಟ್ ಆಗಿದೆ, ನಿಮಗೆ ಗಟ್ಟಿಯಾಗಿ ತಿನ್ನೋಕ್ಕಾಗಲ್ಲ, ಅದು ಕಡಕ್ಕಾಗಿರುತ್ತೆ ಅಂದರೆ ಫುಲ್ಕ ತೊಗೊಬೋದು. ಸಾಫ್ಟಾಗಿ ನಾರ್ಮಲಾಗಿ ಸೂಪರ್ ಆಗಿದೆ, ಇದು ಸಾಫ್ಟಾಗಿ ನಾರ್ಮಲ್ ಚಪಾತಿಗಿಂತ ಸಾಫ್ಟ್ ಆಗಿದೆ ಹಂಗೆ ನೋಡೋಕ್ಕೋದ್ರೆ. ನೆಕ್ಸ್ಟ್ ಬಂದ್ಬಿಟ್ಟು ಬಿಂಡಿ ಬೆಂಡೆಕಾಯಿ ಪಲ್ಯ, ಹಾಂ ನನ್ನ ಫೇವ್ರೇಟು ಬೆಂಡೆಕಾಯಿ ಮನೇಲಿ.
ಇಲ್ಲಿ ಫ್ರೆಶ್ ಬೆಂಡೆಕಾಯಿ ಇಲ್ಲಿ ನಮ್ಮ ಹಿಂದೆನೇ ಅಲ್ಲಿ ನೀಟಾಗಿ ಕ್ಲೀನ್ ಮಾಡಿ ನಾಳೆಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಫುಲ್ಲು ಅಲ್ಲಿ ಹಿಂದೆ ಬೆಂಡೆಕಾಯಿನೆಲ್ಲ ಜೋಡಿಸಿದ್ದಾರೆ. ಫ್ರೆಶ್ಶಾಗಿ ಏನು ಕ್ಲೀನಾಗಿದೆ ಅದು, ನೋಡೋದಕ್ಕೇನು ಯಾವುದಾದ್ರು ಒಂಥರ ಹಾಳಾಗಿರೋದು ಕೊಳ್ತಾ ಇರೋದು ಆ ಥರ ಇಲ್ಲ, ಗ್ರೀನಾಗಿ ಅದ್ಭುತವಾಗಿದೆ. ಇದ್ದಿದ್ರಲ್ಲೇ ಲೈಟ್ ಆದ ಡಿಶ್ಶು ಒಂದು ಸಟಲಾಗಿ ಸಗದಾಗಿದೆ, ಚೆನ್ನಾಗಿ ಉರಿದಿದ್ದಾರೆ. ಸೊ ಚೆನ್ನಾಗಿ ಉರಿಬೇಕು ಬೆಂಡೆಕಾಯಿನ, ಹಂಗಾಗಿ ಇದ್ರೆ ಅದೊಂಥರ ಅಂಟಂಟ್ ಥರ ಎಲ್ಲ ಬಂದ್ಬಿಡುತ್ತೆ, ಇರಿಟೇಟ್ ಆಗುತ್ತೆ. ಸಗದಾಗಿ ಉರಿದಿದ್ದಾರೆ ನೀಟಾಗೆ, ಆ ಫ್ಲೇವರ್ ಸೂಪರಾಗಿದೆ. ಮತ್ತು ಜಾಸ್ತಿ ಇಂಗ್ರೀಡಿಯೆಂಟ್ಸು ಹಾಕಿಲ್ಲ, ಅದಕ್ಕೆ ಖಾರನೂ ಅಷ್ಟೊಂದಿಲ್ಲ, ಲೈಟಾಗಿದೆ ಎಲ್ಲನೂ. ಹಸಿರು ಹಸಿರ ಕಾಣಿಸುತ್ತೆ, ಚೆನ್ನಾಗಿದೆ. ಟೊಮೆಟೊ ಅಲ್ಲಿ ಇಲ್ಲಿ ಸಿಗುತ್ತೆ, ಸೂಪರ್ ಸಿಗುತ್ತೆ, ಈರುಳ್ಳಿನೂ ಸಿಗುತ್ತೆ, ಪರ್ಫೆಕ್ಟ್ ಬ್ಲೆಂಡ್ ಅದು, ಸೂಪರ್ ಚೆನ್ನಾಗಿದೆ ಚೆನ್ನಾಗಿದೆ, ಸಿಂಪಲಾಗೇ ಸೂಪರಾಗಿದೆ. ಮತ್ತು ಎಲ್ಲನೂ ಬಂದು ಇಲ್ಲಿ ಈ ರೊಟ್ಟಿಗಳು ಇವೆಲ್ಲ ಸೌದೆ ಒಲೆಯಲ್ಲಿ ಮಾಡೋದು, ಆ ಸೌದೆದು ಆ ಸ್ಮೋಕಿ ಫ್ಲೇವರು ಸ್ಮೋಕಿ ಎಫೆಕ್ಟು ಸೂಪರಾಗಿದೆ, ಅದ್ಭುತ. ಆಮೇಲೆ ಇವಾಗ ಮದ್ ಮಧ್ಯೆ ಹಂಗೆ ತಿಂತ ತಿಂತ ಸಲಾಡ್ ತರಿಸಿದ್ದೀವಿ, ಸಲಾಡ್ ಕೈಯೇ ಹಾಕಿಲ್ಲ. ಇದೆಲ್ಲ ತಿನ್ಕೊಂಡು ನಮ್ಮ ಟೀಮು ಎಲ್ಲರೂ ತಿನ್ನಬೇಕು. ಈ ಸಲ ಇಷ್ಟೊಂದು ತರಿಸಿದ್ದೀವಿ ಅಂದರೆ ಜಾಸ್ತಿ ಜನರೇ ಬಂದಿರ್ತೀವಿ, ಜಾಸ್ತಿ ಜನ ಇದ್ದೀವಿ, ಎಲ್ಲರೂ ಕೂತ್ಕೊಂಡು ನೀಟಾಗಿ ಈ ಸೆಟಪ್ಪಲ್ಲಿ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ ಒಂದು ಸಣ್ಣ ಬ್ರೇಕ್. ಒಂದು ಹೆವಿ ಬ್ಯಾಟಿಂಗ್ ಆದ್ಮೇಲೆ ಮಜ್ಜಿಗೆ ಇಲ್ಲ ಅಂದ್ರೆ ತಿಂದಿದ್ ಗ್ಯಾರಂಟಿ ಯಾರ್ಗಲ್ಲ. ಸೊ ಮಜ್ಜಿಗೆ ರಿಯಲಿ ಹೆಲ್ಪ್ ಮಾಡುತ್ತೆ, ಕುಡಿಲೇಬೇಕು ಇಷ್ಟು ತಿಂದ್ಮೇಲೆ. ಅದು ಕೂಡ ಮಸಾಲ ಮಜ್ಜಿಗೆ ಫುಲ್ಲು ನೊರೆ ಕಟ್ಕೊಂಡ್ಬಿಟ್ಟಿದೆ, ಉಪ್ಪು ಬಂದು ಅಲ್ಲಾಡ್ತಾ ಇಲ್ಲ, ಅದು ಅಷ್ಟು ಗಟ್ಟಿಗಿದೆ. ಸೊ ಕುಡಿದ್ಬಿಡದ, ಚಿಯರ್ಸ್ ಶಿವ. ಆಹಾ, ಚಿಲ್ಲ ಇದೆ, ತಣ್ಣಗೆ ಅದ್ಭುತ. ಜೀರಾ ಪೌಡರು, ಆ ಸ್ಪೈಸಸ್ಸು ಸೂಪರ್, ತುಂಬ ಜನ. ಆವಾಗಲೇ ಇದು ಯಾವುದು ಇತ್ತಿನ್ವಲ್ಲ ಒಂದು ಮೊಸರು ಡಿಶ್ಶು, ಸೇವ್ ಕಡಿ, ಹಾಂ ಸೇವ್ ಕಡಿ, ಅದು ಸೇಮ್ ಹಿಂಗೆ ಥರ ಫೀಲ್ ಇತ್ತು. ಆಮೇಲೆ ರೈತ ತಿನ್ವಲ್ಲ ಸೇಮ್ ಅದು ಅಷ್ಟೇ, ಅದು ಚಿಲ್ಲಾಗಿತ್ತು ಮೊಸರು, ಅದು ಸಾಕಾಯಿತು ಉಳ್ಳುಳ್ಳಿಗೆ ಎಲ್ಲಾನು. ಸೊ ನಾನು ತಿಂದಿದ್ರಲ್ಲಿ ಇಷ್ಟೊಂದು ತಿನ್ವಿ, ಅದರಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಬಂದ್ಬಿಟ್ಟು ಅದೇ ರೈತ ಇಷ್ಟ ಆಯಿತು. ಆಮೇಲೆ ಸೇವ್ ಟಮಾಟರ್ ಇಷ್ಟ ಆಯಿತು, ಯಾಕೆ ಅವರು ಸೇವ್ ಕಡಿ ಅವ್ರು ತಿಂದರು, ನಾನು ಸೇವ್ ಟಮಾಟರ್ ಲಾಸ್ಟಲ್ಲಿ ತಿಂದೆ, ಕಾರ್ ಕರವಾಗಿ ಬಂಗಾರದಂಗಿತ್ತು. ಆಮೇಲೆ ಇನ್ನೊಂದು ಬಂದ್ಬಿಟ್ಟು ಹೀರೆಕಾಯಿ ಕರಿ, ಹೀರೆಕಾಯಿ ಕರಿ ಅದ್ಭುತವಾಗಿತ್ತು. ನಾರ್ಮಲಾಗಿ ತರಕಾರಿ ಎಲ್ಲ ಅವಾಯ್ಡ್ ಮಾಡ್ತೀವಿ, ಬಟ್ ಇವರು ಎಷ್ಟು ಚೆನ್ನಾಗಿ ಬೇಯಿಸಿದ್ರು ಅಂದರೆ ಕರ್ಗೋಗ್ತಿತ್ತು, ಅದು ಸಿಗೋಲ್ಲ, ಗೊತ್ತಾಗಲ್ಲ, ಮಕ್ಕಳಿಗೆಲ್ಲ ಆರಾಮಾಗಿ ತಿನ್ಸ್ಬಿಡ್ಬೋದು. ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತೀನಿ ಈ ಥರ ಏನೋ ಒಂದು ಡಿಶ್ ಸಿಕ್ಕಿದಾಗ, ಸೊ ಮಕ್ಳಿಗೆ ತಿನ್ಸೋಕ್ಕೆ ಒಂದು ನೆಪ ಗೊತ್ತಾಗಲ್ಲ, ಅವ್ರು ತಿನ್ಕೊಂಬಿಡ್ತಾರೆ, ಮಸಾಲೆ ಬರೀತು ಚೆನ್ನಾಗಿತ್ತು. ಸೊ ಆಮೇಲೆ ಒಂದು ಜಾಸ್ತಿ ಮಸಾಲೆನೂ ಹಂಗಿರೋಲ್ಲ, ನೋಡೋದಕ್ಕೆ ಫುಲ್ಲು ಕಲರ್ಫುಲ್ಲಾಗಿರುತ್ತೆ, ಕೆಂಪುಗೆ ನೋಡಿದವ್ರಿಗೆ ಭಯ ಆಗುತ್ತೆ ಖಾರ ಮತ್ತು ಮಸಾಲೆ ಅಂತ, ಬಟ್ ಏನೋ ಅಷ್ಟೊಂದಿಲ್ಲ, ಲೈಟಾಗಿತ್ತು, ಹೊಟ್ಟೆಗೂ ಹಿತವಾಗಿರುತ್ತೆ ಬಂದು ತಿಂದರೆ. ನನಗೆ ಇಷ್ಟು ಡಿಶಸ್ಸು ಇಷ್ಟ ಆಯಿತು. ಇವರಂತೂ ತಿಂಗಳಿಗೆ ಒಂದು ಎರಡು ಮೂರು ಸಲ ಬಂದು ಬರ್ತಾರೆ ಅನಿಸುತ್ತೆ. ಸೊ ಅಷ್ಟೆಲ್ಲ ಇಲ್ಲ, ಎಲ್ಲರಿಗೂ ಮೂರು ಸಲ ಬಂದಿದ್ದೀನಿ. ನನಗೆ ಇಷ್ಟ ಆಗಿದ್ದು ಸೇವ್ ಕಡಿ, ಅದರಲ್ಲಿ ಸ್ವಲ್ಪ ಸೇವ್ ಕನ್ಸಿಸ್ಟೆನ್ಸಿ ಮತ್ತು ಕಡಿ ಜೊತೆ ಮಿಕ್ಸ್ ಆಗಿ ತುಂಬ ಚೆನ್ನಾಗಿತ್ತು. ಅದು ಒಂಥರ ಮಿಲ್ಕಿ ಫ್ಲೇವರು ಇತ್ತು, ಮತ್ತು ಟೆಕ್ಸ್ಚರು ತುಂಬ ಸಾಫ್ಟ್ ಆಗಿತ್ತು, ಒಂಥರ ಬಟ್ರಿ ಬಟ್ರಿ ಆಗಿತ್ತು, ತುಂಬ ಚೆನ್ನಾಗಿತ್ತು. ಅದು ಸ್ಪೈಸಸ್ಸು ಕರೆಕ್ಟಾಗಿ ಬ್ಲೆಂಡ್ ಆಗಿತ್ತು, ಅದೆಲ್ಲ ಪರ್ಫೆಕ್ಟ್ ಆಗಿತ್ತು. ಆಮೇಲೆ ಅದ್ರ ಜೊತೆಗೆ ದಾಲ್ ತುಂಬ ಚೆನ್ನಾಗಿತ್ತು, ದಾಲು ಅಷ್ಟೇ ಹೇಳಿದ್ನಲ್ಲ, ಕರೆಕ್ಟಾಗಿ ಬೆಂದಿತ್ತು. ಸೊ ಬಾಯಲ್ ಇಟ್ಟಾಗೂ ಕರೆಕ್ಟಾಗಿ ಇತ್ತು, ಅದು ತುಂಬ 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 ಚೆನ್ನಾಗಿತ್ತು. ಸ್ಪೈಸಸ್ಸು ಕರೆಕ್ಟಾಗಿ ಬ್ಲೆಂಡ್ ಆಗಿತ್ತು, ಅದಕ್ಕೆ ದಾಲ್ ನನಗೆ ಸೇವ್ ಕಡಿ ತುಂಬ ಇಷ್ಟ ಆಯಿತು, ಸೇವ್ ಟೊಮೆಟೊ ತುಂಬ ಚೆನ್ನಾಗಿತ್ತು, ಆಮೇಲೆ ಕಡಿನೂ ಚೆನ್ನಾಗಿತ್ತು, ಬರೀ ಕಡಿನೂ ಚೆನ್ನಾಗಿತ್ತು, ರೈತರು ತುಂಬ ಚೆನ್ನಾಗಿತ್ತು. ಓವರಾಲ್ ಎಲ್ಲನೂ ತುಂಬ ಚೆನ್ನಾಗಿತ್ತು, ತುಪ್ಪ ಸೇರಿರುತ್ತೆ, ಅಲ್ಟಿಮೇಟ್ ಆಗಿತ್ತು. ಆಮೇಲೆ ಸಿಗೋದು ಲಿಮಿಟೆಡ್ ಮೆನು ಇರೋದು, ಒಂದು ಐದಾರು ಡಿಶ್ ಅಷ್ಟೇ ನಾವೆಲ್ಲ ತರಿಸಿದ್ವಿ, ಚೆನ್ನಾಗಿತ್ತು. ಆಮೇಲೆ ಅನ್ನ ಪನ್ನ ಎಲ್ಲ ಸಿಗಲ್ಲ ಇಲ್ಲಿ, ರೈಸ್ ಸಿಗಲ್ಲ, ಅದಂತೂ ಮುಖ್ಯ. ಆಮೇಲೆ ಇದು ಫುಲ್ಕಾ ಸಗದಾಯಿತು, ಫುಲ್ಕಾ ಸಾಫ್ಟ್ ಆಗಿತ್ತು. ನೀವು ಸಾಫ್ಟ್ ಆಗಿ ಏನೋ ತಿಂತೀರ ಅಂದರೆ ಫುಲ್ಕಾ ತರಿಸ್ಕೊಬೋದು, ಅದರಲ್ಲಿ ನೀವು ತುಪ್ಪ ಅವಾಯ್ಡ್ ಮಾಡ್ಬೋದು, ಬೇಡ ಅಂದರೆ 15 ರೂಪಾಯಿ ಕೊಟ್ಟರೆ ಎಕ್ಸ್ಟ್ರಾ ತುಪ್ಪ ಹಾಕ್ತಾರೆ, ಒಂದು ರಾಶಿ ಹೂಯ್ತಾರೆ. ಸೊ ಅದನ್ನು ನೀವು ತುಪ್ಪ ಹಾಕೊಂಡು ತಿನ್ಬೋದು. ಇನ್ನೊಂದು ಬಂದ್ಬಿಟ್ಟು ನಂದಿನಿ ತುಪ್ಪನೇ ಬಳಸೋದು, ನಂದಿನಿ ತುಪ್ಪನೇ ಬಳಸೋದು, ಬೇರೆ ಯಾವ ತುಪ್ಪನ ಲೋಕಲ್ ಎಲ್ಲ ಬಳಸಲ್ಲ, ಎಲ್ಲ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸೇ ಬಳಸ್ತಾರೆ, ಅದನ್ನು ನಾವು ವೆರಿಫೈ ಮಾಡಿದ್ದೀವಿ. ಆಮೇಲೆ ಬಂದ್ಬಿಟ್ಟು ಸಜ್ಜೆ ರೊಟ್ಟಿ, ಸಜ್ಜೆ ರೊಟ್ಟಿನೂ ಸಾಧಾಯಿತು. ಕಡಕ್ ಆಗಿ ತಿಂತೀರಾ ಗಟ್ಟಿಗೆ, ನಿಮ್ಮ ಬಾಯಿ ಎಲ್ಲ ಎಕ್ಸಸೈಸ್ ಆಗಬೇಕು ಅಂದರೆ ಅದನ್ನು ಟ್ರೈ ಮಾಡ್ಬೋದು. ಸಜ್ಜೆ ರೊಟ್ಟಿ ಸಾಧಾಯಿತು, ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ನು. ಒಂದ್ಸಲ ವಿಸಿಟ್ ಮಾಡಬೇಕು ಅಥೆಂಟಿಕ್ಕಾಗಿ ಏನಾದರೂ ರಾಜಸ್ಥಾನಿ ಫುಡ್ ಟ್ರೈ ಮಾಡ್ತಾ ಇದ್ದೀರಾ ಅಂದರೆ, ಸೊ ಇಲ್ಲಿಗೆ ಬರ್ಬೋದು ಒಂದ್ಸಲ. ಒಂದು ಲಾಂಗ್ ಡ್ರೈವು, ಲಾಂಗ್ ರೈಡು, ಗಾಡಿಗಳು ಹಾಕೊಂಡು ಬರ್ತೀರಾ, ಹುಡುಗರನ್ನ ಹಾಕೊಂಡು ಫ್ಯಾಮಿಲಿ ಜೊತೆ ಬರ್ತೀರಾ ಅಂದ್ರೂ ಬರ್ಬೋದು ಆರಾಮಾಗಿ. ಫ್ಯಾಮಿಲೀಸು ಬಂದು ತಿನ್ಕೊಂಡು ಹೋಗ್ತಾಯಿದ್ದಾರೆ. ಪ್ರೈಸ್ ಕೂಡ ತುಂಬ ಹ್ಯಾಂಡಿಯಾಗಿರುತ್ತೆ, ಪ್ರೈಸು ತುಂಬ ತುಂಬ ಪಾಕೆಟ್ ಫ್ರೆಂಡ್ಲಿದೆ, ಡಿಸ್ಕ್ರಿಪ್ಷನಲ್ಲಿ ಪ್ರೈಸು ಇರುತ್ತೆ, ನೀವು ಚೆಕ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ವೀಡಿಯೋದಲ್ಲಿ ಎಲ್ಲಾದರೂ ಅಷ್ಟೇ ಒಂದು ಡಿಸ್ಪ್ಲೇ ಮಾಡ್ತೀವಿ, ಚಿಕ್ಕ ಚಿಕ್ಕ ಐಟಮ್ಸ್ ಕಮ್ಮಿ ಐಟಮ್ಸ್ ಇತ್ತು ಅಂದರೆ ಡಿಸ್ಪ್ಲೇ ಆಗಿಬಿಡುತ್ತೆ. ತುಂಬ ಐಟಮ್ಸನ್ನು ತರಿಸ್ತೀವಿ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀವಿ, ಎಲ್ಲ ವೀಡಿಯೋದಲ್ಲೂ ಪ್ರೈಸ್ ಇರುತ್ತೆ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡೋದನ್ನ ಮರಿಬೇಡಿ. ಆಮೇಲೆ ಇದು ಲೊಕೇಶನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ, ಬಂದಾಗ ಕನ್ಫ್ಯೂಸ್ ಆಗಬೇಡಿ, ಇದೆ ಲಾರಿ ಸ್ಟ್ಯಾಂಡ್ ಅಂತ. ಸೊ ಇದು ಡಾಬಾ, ಒಳಗಡೆ ಬರಬೇಕು, ಪಾರ್ಕಿಂಗ್ ಜಾಗ ಇದೆ. ಆಮೇಲೆ ಫೈನಲಾಗಿ ವೀಡಿಯೋ ಇಷ್ಟ ಆಗಿದ್ರೆ ಜಾಸ್ತಿ ಲೈಕ್ ಮಾಡ್ಬಿಟ್ಟು ತುಂಬ ಶೇರ್ ಮಾಡಿ, ಎಲ್ಲರೂ ಇನ್ಫಾರ್ಮೇಷನ್ ಗೊತ್ತಾಗಲಿ. ಆಮೇಲೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಇದೇ ಥರ ಡಾಬಾ ಸೀರೀಸ್ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಅಮಿಕ್ಬಿಡಿ. ನಮಸ್ಕಾರ.